Hello students, this is the continuation part of chapter number 3, that is logic gates. Okay, we have already discussed about what are the basic gates, what are the derived gates, and how many basic gates are there and how many derived gates are there, and how to draw a circuit diagrams. Today I am going to explain what is the meaning of universal gates. Universal gates. What is the meaning of universal gates? Let me know the definition of this universal gates. Universal gate is a gate. It is a gate using which all the basic gates can be designed. All the basic gates can be designed. Here NAND and NOR gates are called as universal gates. Why these gates are called as universal gates? Because from these gates we designed the basic gates. From the NAND gate and from the NOR gate we designed the basic gates. Which are the basic gates here? Basic gates are AND, NOT, OR. We can design these three basic gates with the help of NAND gate as well as NOR gates. Therefore, these two gates are called as universal gates. What is the meaning of universal gate here? Universal gates are the gates using which all the basic gates can be designed. All these three basic gates can be designed. That gate is called as universal gate. Okay, NAND gate is called as universal gate. NOR gate is also called as universal gates. Because from the NAND and NOR gate, we designed the basic gates such as AND gate, NOR gate and OR gate. Right. Now, I am going to discuss how we design a NOT gate, how we design a OR gate, how we design a AND gate through the NAND gates. Okay. First, I will discuss about NAND to NOT logic. NAND. NAND to NOT logic. Right. NAND to NOT logic. ಇಲ್ನೋಡಿ ನಾನೀಗೇನು ಹೇಳಿದೆ ನಿಮಗೆ ಯೂನಿವರ್ಸಲ್ ಗೇಟ್ ಅಂದರೆ ಏನು ಅಂತ ಹೇಳಿದೆ. ಯೂನಿವರ್ಸಲ್ ಗೇಟ್ ಅಂದರೆ ಏನು? ಯೂನಿವರ್ಸಲ್ ಗೇಟ್ ಈಸ್ ಅ ಗೇಟ್ ಯೂಸಿಂಗ್ ವಿಚ್ ಆಲ್ ದ ಬೇಸಿಕ್ ಗೇಟ್ಸ್ ಕ್ಯಾನ್ ಬಿ ಡಿರೈವ್ಡ್. ನಾನು ಯೂನಿವರ್ಸಲ್ ಗೇಟ್ ಅಂತ ಹೇಳಿ ಯಾವ ಗೇಟಿಗೆ ಕರಿತೀನಿ? ನ್ಯಾಂಡ್ ಗೇಟಿಗೆ ಕರಿತೀನಿ, ಆಸ್ ವೆಲ್ ಆಸ್ ನಾರ್ ಗೇಟಿಗೆ ಕರಿತೀನಿ. ನ್ಯಾಂಡ್ ಮತ್ತು ನಾರ್ ಗೇಟಿಗೆ ಯೂನಿವರ್ಸಲ್ ಗೇಟ್ಸ್ ಅಂತ ಹೇಳಿ ನಾನು ಯಾಕೆ ಕರಿತೀನಿ ಅಂತಂದರೆ, ನಾನು ನ್ಯಾಂಡ್ ಮತ್ತು ನಾರ್ ಗೇಟ್ ದಿಂದ ನ್ಯಾಂಡ್ ಮತ್ತೆ ನಾರ್ ಗೇಟ್ ದಿಂದ ಬೇಸಿಕ್ ಗೇಟ್ಸ್ ಅನ್ನ ಡಿಸೈನ್ ಮಾಡಬಹುದು. ಹೇಗೆ ನಾನು ಬೇಸಿಕ್ ಗೇಟ್ಸ್ ಅನ್ನ ಡಿಸೈನ್ ಮಾಡಬಹುದು ಅನ್ನೋದನ್ನ ನಾನು ನಿಮಗೆ ವಿತ್ ಹೆಲ್ಪ್ ಆಫ್ ಡಯಾಗ್ರಾಮ್ ಮತ್ತೆ ಡಿರೈವೇಷನ್ ಮೂಲಕ ಹೇಳ್ಕೊಡ್ತೀನಿ. ಹೌದಾ? ಅಂದ್ರೆ ನ್ಯಾಂಡ್ ಗೇಟ್ ದಿಂದ ನಾಟ್ ಗೇಟ್ ಅನ್ನ ಡಿಸೈನ್ ಮಾಡಬಹುದು, ನ್ಯಾಂಡ್ ಗೇಟ್ ದಿಂದ ಆರ್ ಗೇಟ್ ಅನ್ನು ಕೂಡ ಡಿಸೈನ್ ಮಾಡಬಹುದು, ಅದೇ ರೀತಿ ನ್ಯಾಂಡ್ ಗೇಟ್ ದಿಂದ ಐಂಡ್ ಗೇಟ್ ಅನ್ನು ಕೂಡ ಡಿಸೈನ್ ಮಾಡಬಹುದು. ಇದೇ ರೀತಿಯಾಗಿ ನಾರ್ ಗೇಟ್ ದಿಂದ ನಾಟ್ ಗೇಟ್, ನಾರ್ ಗೇಟ್ ದಿಂದ ಐಂಡ್ ಗೇಟ್, ನಾರ್ ಗೇಟ್ ದಿಂದ ಆರ್ ಗೇಟ್ ಅನ್ನು ಕೂಡ ನಾನು ಏನ್ ಮಾಡಬಹುದು? ಡಿಸೈನ್ ಮಾಡಬಹುದು. ನೌ ಐ ಆಮ್ ಗೋಯಿಂಗ್ ಟು ಡಿಸ್ಕಸ್ ಹೌ ದ ನಾಟ್ ಗೇಟ್ ಈಸ್ ಡಿಸೈನ್ಡ್ ವಿತ್ ಹೆಲ್ಪ್ ಆಫ್ ನ್ಯಾಂಡ್ ಗೇಟ್. ಓಕೆ, ಫಸ್ಟ್ ನಾಟ್ ಆಪರೇಷನ್. ಓಕೆ, ಫಸ್ಟ್ ನಾಟ್ ಆಪರೇಷನ್. ನೌ ಐ ವಿಲ್ ಡ್ರಾ ದ ಸರ್ಕ್ಯೂಟ್ ಡಯಾಗ್ರಾಮ್. ಇನ್ ದ ಸರ್ಕ್ಯೂಟ್ ಡಯಾಗ್ರಾಮ್ I am going to use only NAND gate. Because through the NAND gate, I am going to design the NOT gate here. X, X bar.
ರೈಟ್ ಎಕ್ಸ್ ಎಕ್ಸ್ ಬಾರ್ ಅಂತಂದ್ರೆ ನಾನು ಈಗ ಏನು ತೋರಿಸ್ಬೇಕು ನಿಮಗೆ ಅಂತಂದ್ರೆ ಎಕ್ಸ್ ದಿಂದ ಎಕ್ಸ್ ಬಾರ್ ಹೇಗೆ ಬರುತ್ತೆ ವಿತ್ ಹೆಲ್ಪ್ ಆಫ್ ನಾಟ್ ನ್ಯಾಂಡ್ ಗೇಟ್ ಅನ್ನೋದನ್ನ ನಿಮಗೆ ಹೇಳ್ಕೊಡ್ಬೇಕು ನಾನು ಹೌದಾ ಅಂದ್ರೆ ನಾಟ್ ಎಕ್ಸ್ ಅನ್ನ ನಾನು ಪ್ರೂವ್ ಮಾಡಬೇಕು ವಿತ್ ಹೆಲ್ಪ್ ಆಫ್ ನ್ಯಾಂಡ್ ಗೇಟ್ ಎಕ್ಸ್ ನ್ಯಾಂಡ್ ಎಕ್ಸ್ ರೈಟ್ ಎಕ್ಸ್ ನ್ಯಾಂಡ್ ಎಕ್ಸ್ ಬಿಕಾಸ್ ಓನ್ಲಿ ಒನ್ ಇನ್ಪುಟ್ ಈಸ್ ಹಿಯರ್ therefore I am taking it as a x NAND x which is a symbol for NAND gate here x dot x whole bar x dot x whole bar so the dot bar is the symbol for NAND gate here next x dot x is equal to x which law is here idempotence law through the idempotence law I can write x dot x is equals to x bar is as it is right here not x is nothing but the x bar is equal to x bar nanu illi yen anta helide nimage not operation nanna nand operation inda perform maadabodu anta helide hauda not x is equals to illi vande ond input anna send maartirodrinda x and x ಅಂತ ಹೇಳಿ ಬರೀಬಹುದು x and x ಅನ್ನು ನಾನು ಸಿಂಬಾಲಿಕಲಿ ಹೇಗೆ ರಿಪ್ರೆಸೆಂಟ್ ಮಾಡಬಹುದು x dot x ಹೋಲ್ ಬಾರ್ ಅಂತ ಹೇಳಿ ರಿಪ್ರೆಸೆಂಟ್ ಮಾಡಬಹುದು x dot x ಅಂದ್ರೆ ನಾನು ಏನಂತ ಬರೀಬಹುದು x ಅಂತ ಹೇಳಿ ಬರೀಬಹುದು ಥ್ರೂ ದ ಐಡೆಂಪೋಟೆನ್ಸ್ ಲಾ x dot x is equals to x x plus x is equals to x ಥ್ರೂ ದ ಐಡೆಂಪೋಟೆನ್ಸ್ ಲಾ ವಿ ಕ್ಯಾನ್ ರೈಟ್ ಲೈಕ್ ದಿಸ್ ಓಕೆ x dot x ಹೋಲ್ ಬಾರ್ is equals to x bar ಅಂತ ಹೇಳಿ ನಾನು ಬರೀಬಹುದು ಈ ಎಕ್ಸ್ ಬಾರ್ ನಾಟ್ ಎಕ್ಸ್ ಅಂದ್ರೂ ಕೂಡ ಏನು ಎಕ್ಸ್ ಬಾರ್ ಸೊ ಎಕ್ಸ್ ಬಾರ್ ಈಸ್ ಈಕ್ವಲ್ ಟು ಎಕ್ಸ್ ಬಾರ್ ರೈಟ್ ಮೀನ್ಸ್ ದ ನಾಟ್ ಆಪರೇಷನ್ ಈಸ್ ಡಿಸೈನ್ಡ್ ಥ್ರೂ ದ ಹೆಲ್ಪ್ ಆಫ್ ದ ನ್ಯಾಂಡ್ ಆಪರೇಷನ್ ಓಕೆ ವಿ ಕ್ಯಾನ್ ರೈಟ್ ದಿಸ್ ಸೆಂಟೆನ್ಸ್ ಲೈಕ್ ದಿಸ್ ಆಲ್ಸೋ ಓಕೆ ಎಕ್ಸ್ ಡಾಟ್ ಎಕ್ಸ್ ಹೋಲ್ ಬಾರ್ ಥ್ರೂ ದ ಡಿ ಮಾರ್ಗನ್ಸ್ ಲಾ ಐ ಕ್ಯಾನ್ ರೈಟ್ ದಿಸ್ ಆಸ್ ಅ ಎಕ್ಸ್ ಬಾರ್ ಪ್ಲಸ್ ಎಕ್ಸ್ ಬಾರ್ ನಾನು ಡಿ ಮಾರ್ಗನ್ಸ್ ಲಾ ಪ್ರಕಾರ ಏನಂತ ಬರೀಬಹುದು ಈ ಲೈನ್ ಅನ್ನ ಎಕ್ಸ್ ಬಾರ್ ಪ್ಲಸ್ ಎಕ್ಸ್ ಬಾರ್ ಅಂತಾನು ಕೂಡ ಬರೀಬಹುದು ವಿತ್ ದ ಐಡೆಂಪೋಟೆನ್ಸ್ ಲಾ ಅಗೇನ್ ಎಕ್ಸ್ ಪ್ಲಸ್ ಎಕ್ಸ್ ಈಸ್ ಈಕ್ವಲ್ಸ್ ಟು ನಾನು ಏನಂತ ಬರೀಬಹುದು ಎಕ್ಸ್ ಅಂತ ಬರೀಬಹುದು ಇಲ್ಲಿ ಎಕ್ಸ್ ಸ್ಪೇಸ್ ನಲ್ಲಿ ಏನಿದೆ ನನಗೆ ಎಕ್ಸ್ ಬಾರ್ ಇದೆ ಸೊ ಎಕ್ಸ್ ಬಾರ್ ಇರೋದ್ರಿಂದ ನಾನು ಏನ್ ಮಾಡ್ತೀನಿ ಎಕ್ಸ್ ಬಾರ್ ಅಂತ ಹೇಳಿ ಬರೀತೀನಿ ದಿಸ್ ಎಕ್ಸ್ ಬಾರ್ ಅಂಡ್ ದಿಸ್ ಎಕ್ಸ್ ಬಾರ್ ಈಸ್ ಸೇಮ್ ರೈಟ್ ಇದನ್ನ ಡೈರೆಕ್ಟ್ ಆಗಿ ಎಕ್ಸ್ ಬಾರ್ ಅಂತಾನು ಕೂಡ ಬರೀಬಹುದು ಇದನ್ನು ನಾನು ಈ ರೀತಿ ಡಿ ಮಾರ್ಗನ್ಸ್ ಲಾನ ಅಪ್ಲೈ ಮಾಡಿಕೊಂಡು ಎಕ್ಸ್ ಬಾರ್ ಪ್ಲಸ್ ಎಕ್ಸ್ ಬಾರ್ ಅಂತ ಹೇಳಿ ಬರ್ಕೊಂಡು ಎಕ್ಸ್ ಬಾರ್ ಅಂತಾನು ಕೂಡ ಬರಿಬಹುದು ಹೌದಾ ಡಯಾಗ್ರಾಮ್ ಈಸ್ ಅ ವೆರಿ ಇಂಪಾರ್ಟೆಂಟ್ ಫಾರ್ ದಿಸ್ ನಾಟ್ ಆಪರೇಷನ್ ನ್ಯಾಂಡ್ ಟು ನಾಟ್ ಲಾಜಿಕ್ ಅಲ್ಲಿ ನೀವು ನೆನಪಿಟ್ಕೋಬೇಕಾಗಿದ್ದಂತ ಅಂಶ ಏನು ಅಂತಂದ್ರೆ ಈ ಡಯಾಗ್ರಾಮ್ ಅನ್ನ ಕಂಪಲ್ಸರಿಲಿ ಡ್ರಾ ಮಾಡಬೇಕು ಹೌದಾ ಕಂಪಲ್ಸರಿಯಾಗಿ ಈ ಡಯಾಗ್ರಾಮ್ ಅನ್ನ ಡ್ರಾ ಮಾಡಿದ ತಕ್ಷಣ ನೀವು ಏನ್ ಬರಿಬೇಕು ಅಂತಂದ್ರೆ ನಾಟ್ ಗೇಟ್ ಅನ್ನ ನಾನು ನ್ಯಾಂಡ್ ದಿಂದ ಹೇಗೆ ಡಿಸೈನ್ ಮಾಡ್ತೀನಿ ಅನ್ನೋದನ್ನ ಬರಿಬೇಕು ಹೌದಾ ಅಂದ್ರೆ ನಾಟ್ ಎಕ್ಸ್ ಅನ್ನ ನಾನು ಡಿಸೈನ್ ಮಾಡ್ಬೇಕಾಗಿದೆ ನಾಟ್ ಎಕ್ಸ್ ಅನ್ನ ನ್ಯಾಂಡ್ ಗೇಟ್ ದಿಂದ ಡಿಸೈನ್ ಮಾಡ್ಬೇಕಂತಂದಾಗ ಎಕ್ಸ್ ನ್ಯಾಂಡ್ ಎಕ್ಸ್ ಅಂತ ಹೇಳಿ ತಗೋತೀನಿ ಎಕ್ಸ್ ನ್ಯಾಂಡ್ ಎಕ್ಸ್ ಅಂತ ಹೇಳಿ ತಗೊಂಡಾಗ ನಾನು ಏನಂತ ಬರೀತೀನಿ ಎಕ್ಸ್ ಡಾಟ್ ಹೋಲ್ ಬಾರ್ ರೈಟ್ ಎಕ್ಸ್ ಡಾಟ್ ಹೋಲ್ ಬಾರ್ ಎಕ್ಸ್ ಅಂದ್ರೆ ಎಕ್ಸ್ ಡಾಟ್ ಎಕ್ಸ್ ಹೋಲ್ ಬಾರ್ ಅಂತ ಹೇಳಿ ಬರೀತೀನಿ ಹೌದಾ ಡಾಟ್ ಹೋಲ್ ಬಾರ್ ಇಸ್ ಅ ಸಿಂಬಾಲಿಕಲಿ ರಿಪ್ರೆಸೆಂಟೆಡ್ ಫಾರ್ ನ್ಯಾಂಡ್ ಗೇಟ್ ನ್ಯಾಂಡ್ ಗೇಟಿಗೆ ನಾನು ಸಿಂಬಾಲ್ ಅನ್ನ ಏನ್ ಯೂಸ್ ಮಾಡ್ತೀನಿ ಡಾಟ್ ಬಾರ್ ಅನ್ನ ಯೂಸ್ ಮಾಡ್ತೀನಿ ಡಾಟ್ ಬಾರ್ ಅನ್ನ ಯೂಸ್ ಮಾಡಿದಾಗ ನಾನು ಅದನ್ನ ಏನಂತ ಬರೀತೀನಿ ಎಕ್ಸ್ ಡಾಟ್ ಎಕ್ಸ್ ಹೋಲ್ ಬಾರ್ ಅಂತ ಹೇಳಿ ಬರೀತೀನಿ ಎಕ್ಸ್ ಡಾಟ್ ಎಕ್ಸ್ ಅಂದ್ರೆ ನಾನು ಏನಂತ ಬರಿಬಹುದು ಎಕ್ಸ್ ಅಂತ ಹೇಳಿ ಬರಿಬಹುದು ಯೂಸಿಂಗ್ ವಿಚ್ ಲಾ ಯೂಸಿಂಗ್ ಐಡೆಂಪೋಟೆನ್ಸ್ ಲಾ ಹೌದಾ ಸೊ ಎಕ್ಸ್ ಡಾಟ್ ಎಕ್ಸ್ ಅನ್ನ ಎಕ್ಸ್ ಅಂತ ಹೇಳಿ ಬರ್ಕೊಂಡ್ಬಿಟ್ಟು ಅದನ್ನ ಎಕ್ಸ್ ಬಾರ್ ಬಾರ್ ಆಸ್ ಇಟ್ ಈಸ್ ಇರಬೇಕು ಸೊ ಎಕ್ಸ್ ಬಾರ್ ಈಸ್ ಈಕ್ವಲ್ ಟು ಎಕ್ಸ್ ಬಾರ್ This is the first operation. Next is NAND to AND operation. Right? NAND to AND operation ಅನ್ನ ಬರಿಬೇಕು ಹೌದಾ NAND to AND NAND to AND ಬರೆದಾಗ ನಾನು ಬರಿಬೇಕಾಗಿರ್ತಕ್ಕಂತ operation ಯಾವುದು AND operation. Right? AND ಆಪರೇಷನ್ ಅಂಡ್ ಆಪರೇಷನ್ ಅಲ್ಲಿ ನಾನು ಏನ್ ಮಾಡಬೇಕು ಫಸ್ಟ್ ಗೆ ಡಯಾಗ್ರಾಮ್ ಅನ್ನ ಡ್ರಾ ಮಾಡಬೇಕು ಫಸ್ಟ್ ಗೆ ಡಯಾಗ್ರಾಮ್ ಅನ್ನ ಡ್ರಾ ಮಾಡಿ
ನೆಕ್ಸ್ಟ್ ಏನ್ ಮಾಡಬೇಕು ಡೆರಿವೇಷನ್ ಅನ್ನು ಮಾಡಬೇಕು ಹೌದಾ ಬರೀ ನ್ಯಾಂಡ್ ಗೇಟ್ ಅನ್ನು ಮಾತ್ರ ಯೂಸ್ ಮಾಡಬೇಕು ನ್ಯಾಂಡ್ ಗೇಟ್ ಅನ್ನು ಬಿಟ್ಟು ಯಾವುದೇ ಗೇಟ್ ಅನ್ನು ಇಲ್ಲಿ ಯೂಸ್ ಮಾಡೋ ಹಾಗಿಲ್ಲ ಹೌದಾ ನ್ಯಾಂಡ್ ಗೇಟ್ ಅನ್ನು ನಾನು ಎದಕ್ಕೆ ಯೂಸ್ ಮಾಡಬೇಕು ಅಂತಂದ್ರೆ ನಾನು ಥ್ರೂ ದ ನ್ಯಾಂಡ್ ಗೇಟ್ ಅನ್ನು ಅಂಡ್ ಆಪರೇಷನ್ ಅನ್ನು ಪರ್ಫಾರ್ಮ್ ಮಾಡ್ತಿದೀನಿ ಹೌದಾ ಥ್ರೂ ದ ನ್ಯಾಂಡ್ ಗೇಟ್ ಓನ್ಲಿ ವಿ ಡಿಸೈನ್ ದ ಅಂಡ್ ಗೇಟ್ ಹಿಯರ್ ರೈಟ್ x dot y bar ಇದನ್ನ ನಾನು ಏನಂತ ಡಿಸೈನ್ ಮಾಡಬೇಕು x dot y ಅಂತ ಹೇಳಿ ಪರ್ಫಾರ್ಮ್ ಮಾಡಬೇಕು ರೈಟ್ ಅಂಡ್ ಆಪರೇಷನ್ ಯೂಸಿಂಗ್ ನ್ಯಾಂಡ್ ಈಸ್ ರೈಟ್ ಅಂಡ್ ಆಪರೇಷನ್ ಯೂಸಿಂಗ್ ನ್ಯಾಂಡ್ ಈಸ್ ನಾನು ಈಗ ಅಂಡ್ ಗೇಟ್ ಅನ್ನು ಹೇಗೆ ಬರ್ಕೋತೀನಿ ಅಂತಂದ್ರೆ x ಅಂಡ್ y ಅಂತ ಹೇಳಿ ಡಿರೈವ್ ಮಾಡಬೇಕು ಡಿಸೈನ್ ಮಾಡಬೇಕು ಹೌದಾ x ಅಂಡ್ y ಅಂತಂದ್ರೆ ನಾನು ಏನಂತ ಬರೀತೀನಿ x dot y ಅಂತ ಹೇಳಿ ಬರೀತೀನಿ ಈಗ ನಾನು x dot y ನ ಥ್ರೂ ದ ನ್ಯಾಂಡ್ ಗೇಟ್ ಡಿಸೈನ್ ಮಾಡಬೇಕು ಅಂತ ಅರ್ಥ ಹೌದಾ ಇಲ್ಲಿ ನಾನು ವೇರಿಯೇಬಲ್ಸ್ ಎಷ್ಟು ತಗೊಂಡಿದ್ದೀನಿ ಹೌ ಮೆನಿ ವೇರಿಯೇಬಲ್ಸ್ ಆರ್ ಹಿಯರ್ x ಅಂಡ್ y ದೀಸ್ ಟೂ ಆರ್ ದ ಇನ್ಪುಟ್ ಸಿಗ್ನಲ್ಸ್ ಆರ್ ದೀಸ್ ಟೂ ಆರ್ ದ ವೇರಿಯೇಬಲ್ಸ್ ಸೊ ಐ ಕ್ಯಾನ್ ಯೂಸ್ ಹಿಯರ್ ನ್ಯಾಂಡ್ ಗೇಟ್ x ನ್ಯಾಂಡ್ y ನ್ಯಾಂಡ್ x ನ್ಯಾಂಡ್ y right and symbolically x and y is written like this x dot y bar here and is there so dot whole bar again x and y is here so x dot y bar right for simplification this I am going to use the de Morgan's law okay x dot y double bar plus x dot y double bar I am going to use de Morgan's law to simplify this boolean expression x dot y double bar is nothing but x dot y double bar is eliminated in this case because of involution law x double bar equal to x I can write here because of involution law here also I am going to use the involution law to write the x dot y double bar is equals to x dot y right plus as it is x dot y whole bar is equals to x dot y again I am going to use the idempotence law for x plus x is equals to x in the place of x x dot y is here right x dot y plus x dot y how we can write here as a x dot y through the idempotence law we can write this x dot y plus x dot y is equals to x dot y x and y is nothing but x dot y right x dot y is equal to x dot y LHS is equals to RHS hence it is proved that and operation is designed with the help of NAND logic right illa nan en anta helbodu and operation nanna ಪರ್ಫಾರ್ಮ್ ಮಾಡಬಹುದು ಅಂದ್ರೆ ಡಿಸೈನ್ ಮಾಡಬಹುದು ಯಾವ ಗೇಟ್ ದಿಂದ ನ್ಯಾಂಡ್ ಗೇಟ್ ದಿಂದ ಅದಕ್ಕೆ ನಾನು ನ್ಯಾಂಡ್ ಗೇಟ್ಸ್ ಅನ್ನ ಮಾತ್ರ ಡ್ರಾ ಮಾಡಿದ್ದೀನಿ ಇಲ್ಲಿ ಎಕ್ಸ್ ಅಂಡ್ ವೈ ನ ಪ್ರೂವ್ ಮಾಡಬೇಕು ಪ್ರೂವ್ ಮಾಡಬೇಕು ಅಂತಂದ್ರೆ ನಾನು ಇಲ್ಲಿ ಯೂಸ್ ಮಾಡ್ತಿರೋದು ಯಾವ್ದು ಗೇಟ್ ನ್ಯಾಂಡ್ ಗೇಟ್ ಅನ್ನ ಹೌದಾ ಅಂದ್ರೆ ಎಕ್ಸ್ ನ್ಯಾಂಡ್ ವೈ ಬರೀತೀನಿ ಮತ್ತೆ ಅದಕ್ಕೆ ನ್ಯಾಂಡ್ ಆಪರೇಷನ್ ಮಾಡಬೇಕು ಎಕ್ಸ್ ನ್ಯಾಂಡ್ ವೈ ಜೊತೆ ಹೌದಾ ಎಕ್ಸ್ ನ್ಯಾಂಡ್ ವೈ ಅಂತಂದ್ರೆ ಏನಂತ ತಗೋತೀವಿ ನಾವು ಎಕ್ಸ್ ಡಾಟ್ ವೈ ಹೋಲ್ ಬಾರ್ ಹೌದಾ x dot y whole bar ಇದು ಕೂಡ x dot y whole bar ಇಲ್ಲಿ ಒಂದು ನ್ಯಾಂಡ್ ಇದೆ ಹೌದಾ ಅದರದ್ದು ಸಿಂಬಲ್ ಏನಂತ ತಗೊಂಡಿದ್ದೀನಿ ಡಾಟ್ ಹೋಲ್ ಬಾರ್ ರೈಟ್ x dot y double bar ಇದನ್ನ ಸ್ಪ್ಲಿಟ್ ಮಾಡ್ಕೊಂಡಿದ್ದೀನಿ ಸ್ಪ್ಲಿಟ್ ಮಾಡ್ಕೊಂಡಿದ್ದೀನಿ ಅಂತಂದ್ರೆ ಏನು ಇಲ್ಲಿ ಒಂದು ಲಾನ ಅಪ್ಲೈ ಮಾಡ್ಕೊಂಡಿದ್ದೀನಿ ನಾನು ಹೌದಾ ಯಾವ ಲಾನ ಅಪ್ಲೈ ಮಾಡ್ಕೊಂಡಿದ್ದೀನಿ ಅಂತಂದ್ರೆ x dot y whole bar is equals to ಡಿ ಮಾರ್ಗನ್ಸ್ ಲಾನ ಅಪ್ಲೈ ಮಾಡ್ಕೊಂಡಿದ್ದೀನಿ ಹೌದಾ ಸೆಕೆಂಡ್ ಥಿಯರಮ್ ಅನ್ನ ಡಿ ಮಾರ್ಗನ್ ಸೆಕೆಂಡ್ ಥಿಯರಮ್ ಅನ್ನ ಅಪ್ಲೈ ಮಾಡ್ಕೊಂಡಾಗ ಎಕ್ಸ್ ಡಾಟ್ ವೈ ಹೋಲ್ ಬಾರ್ ಏನಾಗತ್ತೆ ಎಕ್ಸ್ ಬಾರ್ ಪ್ಲಸ್ ವೈ ಬಾರ್ ಆಗತ್ತೆ ಎಕ್ಸ್ ಬಾರ್ ಆಸ್ ಇಟ್ ಈಸ್ ಇದೆ ಡಾಟ್ ಇದ್ದಿದ್ದು ಬಾರ್ ಆಯ್ತು ಅಂತಂದ್ರೆ ಪ್ಲಸ್ ಆಗತ್ತೆ ಇಲ್ಲಿ ವೈ ಈಸ್ ನಥಿಂಗ್ ಬಟ್ ಎಕ್ಸ್ ಡಾಟ್ ವೈ ಅಗೇನ್ ರೈಟ್ ಈಗ ನಾನು ಡಿ ಮಾರ್ಗನ್ಸ್ ಲಾ ಅಪ್ಲೈ ಮಾಡ್ಕೊಂಡು ಸ್ಪ್ಲಿಟ್ ಮಾಡ್ಕೊಂಡಿದ್ದೀನಿ ಅಂದ್ರೆ ಎಕ್ಸ್ ಡಾಟ್ ವೈ ಡಬಲ್ ಬಾರ್ ಡಾಟ್ ಇದ್ದಿದ್ದು ಪ್ಲಸ್ ಆಗತ್ತೆ ಎಕ್ಸ್ ಡಾಟ್ ವೈ ಡಬಲ್ ಬಾರ್ ಆಗತ್ತೆ ಹೌದಾ ಎರಡಕ್ಕೂ ಕೂಡ ಡಬಲ್ ಬಾರ್ ಆದಾಗ ನಾನು ಏನ್ ಮಾಡ್ತೀನಿ ನೆಕ್ಸ್ಟ್ ಸ್ಟೆಪ್ ಅನ್ನ ಪ್ರೊಸೀಡ್ ಮಾಡ್ತೀನಿ ಹೌದಾ ಎಕ್ಸ್ ಡಾಟ್ ವೈ ಡಬಲ್ ಬಾರ್ ಅಂತಂದ್ರೆ ನಾನು ಏನಂತ ಬರ್ದಿದ್ದೀನಿ ಇಲ್ಲಿ ಎಕ್ಸ್ ಡಾಟ್ ವೈ ಅಂತ ಹೇಳಿ ಬರ್ದಿದ್ದೀನಿ ಯಾಕೆ ಅಂತಂದಾಗ ಐ ಕ್ಯಾನ್ ರೈಟ್ ಎಕ್ಸ್ ಡಬಲ್ ಬಾರ್ ಇಸ್ ಈಕ್ವಲ್ಸ್ ಟು ಎಕ್ಸ್ ವಿತ್ ಹೆಲ್ಪ್ ಆಫ್ ಇನ್ವೋಲ್ಯೂಷನ್ ಲಾ ನಾನಿಲ್ಲಿ ಇನ್ವೋಲ್ಯೂಷನ್ ಲಾ ಪ್ರಕಾರ
ಎಕ್ಸ್ ಡಬಲ್ ಬಾರ್ ಈಕ್ವಲ್ ಟು ಎಕ್ಸ್ ಅಂತ ಹೇಳಿ ಬರ್ಕೋಬಹುದು. ಅದೇ ರೀತಿ ಇನ್ ದ ಪ್ಲೇಸ್ ಆಫ್ ಎಕ್ಸ್ ಹಿಯರ್ ಎಕ್ಸ್ ಡಾಟ್ ವೈ ಈಸ್ ಹಿಯರ್, ದೇರ್ ಫೋರ್ ಐ ಕ್ಯಾನ್ ರೈಟ್ ಎಕ್ಸ್ ಡಾಟ್ ವೈ. ಇಲ್ಲಿ ಎಕ್ಸ್ ಸ್ಪೇಸ್ ನಲ್ಲಿ ನನಗೇನಿದೆ, ಎಕ್ಸ್ ಡಾಟ್ ವೈ ಇದೆ. ಎಕ್ಸ್ ಡಾಟ್ ವೈ ಇರೋದ್ರಿಂದ ನಾನು ಅದನ್ನ ಎಕ್ಸ್ ಡಾಟ್ ವೈ ಆಸ್ ಇಟ್ ಈಸ್ ಬರ್ಕೋತೀನಿ, ಹೌದಾ, ಪ್ಲಸ್ ಆಸ್ ಇಟ್ ಈಸ್ ಬರಿತೀನಿ, ಎಕ್ಸ್ ಡಾಟ್ ವೈ ಬರಿತೀನಿ, ಹೌದಾ. ನನಗೀಗಿದು ಯಾವ ಫಾರ್ಮ್ ನಲ್ಲಿ ಇದೆ, ಎಕ್ಸ್ ಪ್ಲಸ್ ಎಕ್ಸ್ ಫಾರ್ಮ್ ನಲ್ಲಿ ಇದೆ. ಯಾಕಂದ್ರೆ ಇಲ್ಲೂ ಕೂಡ ಎಕ್ಸ್ ಡಾಟ್ ವೈ ಇದೆ, ಇಲ್ಲೂ ಕೂಡ ಎಕ್ಸ್ ಡಾಟ್ ವೈ ಇದೆ. ಅಂದ್ರೆ ಈ ಟರ್ಮ್ ಮತ್ತೆ ಈ ಟರ್ಮ್ ಎರಡು ಸೇಮ್ ಇದಾವೆ, ಫಸ್ಟ್ ಟರ್ಮ್ ಮತ್ತೆ ಸೆಕೆಂಡ್ ಟರ್ಮ್. ಅಂದಾಗ ನಾನು ಯಾವ ಲಾ ನ ಅಪ್ಲೈ ಮಾಡಬಹುದು, ಐಡೆಂಪೊಟೆನ್ಸ್ ಲಾ ನ ಅಪ್ಲೈ ಮಾಡಬಹುದು. ಐಡೆಂಪೊಟೆನ್ಸ್ ಲಾ ನ ಅಪ್ಲೈ ಮಾಡಿದಾಗ ನನಗೆ ಏನಾಗತ್ತೆ, ಎಕ್ಸ್ ಪ್ಲಸ್ ಎಕ್ಸ್ ಇಸ್ ಈಕ್ವಲ್ಸ್ ಟು ಎಕ್ಸ್ ಆಗತ್ತೆ. ಎಕ್ಸ್ ಅಂದ್ರೆ ನಾನು ಇಲ್ಲಿ ಏನಂತ ಬರಿಬಹುದು, ಇಲ್ಲಿ ಏನಿದೆ, ಎಕ್ಸ್ ಡಾಟ್ ವೈ ಇದೆ. ಸೊ ಐ ರೋಟ್ ಇಟ್ ಆಸ್ ಎಕ್ಸ್ ಡಾಟ್ ವೈ. ಇಲ್ಲಿ ನಾನು ಏನಂತ ಬರೆದಿದ್ದೀನಿ, ಎಕ್ಸ್ ಡಾಟ್ ವೈ ಅಂತ ಹೇಳಿ ಬರೆದಿದ್ದೀನಿ. ರೈಟ್, ನೌ ಐ ವಾಂಟ್ ಟು ಎಕ್ಸ್ಪ್ಲೇನ್ ದ ನೆಕ್ಸ್ಟ್ ಲಾಜಿಕ್, ದಟ್ ಈಸ್ ಆರ್ ಲಾಜಿಕ್. ಆರ್ ಲಾಜಿಕ್ ಅನ್ನ ಯೂಸ್ ಮಾಡ್ತೀನಿ, ಹೌದಾ. ಆರ್ ಲಾಜಿಕ್ ಅನ್ನ ಯೂಸ್ ಮಾಡಬೇಕಾದ್ರೆ ನಾನು ಏನ್ ಮಾಡಬೇಕು, ಮತ್ತೆ ಡಯಾಗ್ರಾಮ್ ಅನ್ನ ಡ್ರಾ ಮಾಡಬೇಕು. ಡಯಾಗ್ರಾಮ್ ಡ್ರಾ ಮಾಡಿದಾದ ನಂತರ ಏನ್ ಮಾಡಬೇಕು, ಅದನ್ನ ಸಿಂಪ್ಲಿಫಿಕೇಶನ್ ಮಾಡಬೇಕು. ಓಕೆ, ಈಗ ಆರ್ ಲಾಜಿಕ್, ನ್ಯಾಂಡ್ ಟು ಆರ್ ಲಾಜಿಕ್ ಅನ್ನ ಮಾಡಬೇಕು. ನ್ಯಾಂಡ್ ಟು ಆರ್ ಲಾಜಿಕ್ ಅನ್ನ ಮಾಡಬೇಕಾದ್ರೆ ಮೊದಲಿಗೆ ನಾನು ಆರ್ ಆಪರೇಷನ್ ಇದ್ದ ಡಯಾಗ್ರಾಮ್ ಅನ್ನ ಡ್ರಾ ಮಾಡಬೇಕು. ಆರ್ ಆಪರೇಷನ್, ರೈಟ್, ಆರ್ ಆಪರೇಷನ್ ಅನ್ನ ಡ್ರಾ ಮಾಡಬೇಕಾದ್ರೆ ನಾನು ಸಿಂಗಲ್ ಸಿಂಗಲ್ ವೇರಿಯೇಬಲ್ ಜೊತೆ ವರ್ಕ್ ಮಾಡ್ತೀನಿ. ಸಿಂಗಲ್ ವೇರಿಯೇಬಲ್ಗೆ ನಾನು ಅದೇ ವೇರಿಯೇಬಲ್ ಅನ್ನ ಸೆಂಡ್ ಮಾಡೋದ್ರಿಂದ ಸಿಂಗಲ್ ಸಿಂಗಲ್ ವೇರಿಯೇಬಲ್ಗೆ ಡ್ರಾ ಮಾಡ್ತಿದ್ದೀನಿ ಸರ್ಕ್ಯೂಟ್ ಅನ್ನ. ರೈಟ್, ಅಂದ್ರೆ ಎಕ್ಸ್ ಡಾಟ್ ಎಕ್ಸ್, ವೈ ಡಾಟ್ ವೈ ಅಂತರ್ಥ, ಹೌದಾ. ಆ ರೀತಿ ಮಾಡಿದಾಗ ನಾನು ಏನ್ ಮಾಡ್ತೀನಿ, ಇಲ್ಲಿ ನ್ಯಾಂಡ್ ಗೇಟ್ ಅನ್ನ ಅಪ್ಲೈ ಮಾಡ್ಕೋತೀನಿ. ಇಲ್ಲಿ ಎಕ್ಸ್, ಇಲ್ಲಿ ವೈ. ರೈಟ್, ಎಕ್ಸ್ ಡಾಟ್ ಎಕ್ಸ್ ಹೋಲ್ ಬಾರ್, ವೈ ಡಾಟ್ ವೈ ಹೋಲ್ ಬಾರ್. ಇದು ಎಕ್ಸ್ ಬಾರ್ ಆಗತ್ತೆ, ಇದು ವೈ ಬಾರ್ ಆಗತ್ತೆ, ಹೌದಾ. ಎಕ್ಸ್ ಬಾರ್ ಡಾಟ್ ವೈ ಬಾರ್ ಆದಾಗ ನಾನು ಅದನ್ನ ಏನಂತ ಬರಿಬಹುದು, ಎಕ್ಸ್ ಪ್ಲಸ್ ವೈ ಅಂತ ಹೇಳಿ ಬರಿಬಹುದು. ಎಕ್ಸ್ ಪ್ಲಸ್ ವೈ ಅಂತ ಹೇಳಿ ಬರೆದಾಗ ನಾನು ಏನ್ ಮಾಡ್ತೀನಿ, ಆರ್ ಗೇಟ್ ಅನ್ನ ಥ್ರೂ ದ ನ್ಯಾಂಡ್ ಗೇಟ್ ಏನ್ ಮಾಡ್ತೀನಿ, ಡಿರೈವ್ ಮಾಡ್ತೀನಿ. ಈಗ ನಾನು ಏನ್ ಮಾಡ್ತೀನಿ, ಎಕ್ಸ್ ಆರ್ ವೈ ಮಾಡ್ತೀನಿ, ಹೌದಾ. ಎಕ್ಸ್ ಆರ್ ವೈ ಈಸ್ ಈಕ್ವಲ್ಸ್ ಟು, ನಾನು ಇಲ್ಲಿ ಮಾಡ್ತಿರೋದು ಒಂದೊಂದೇ ವೇರಿಯೇಬಲ್ಸಿಗೆ, ಹೌದಾ, ಒಂದೇ ವೇರಿಯೇಬಲ್ಗೆ ನ್ಯಾಂಡ್ ಗೇಟ್ ಅನ್ನ ಅಪ್ಲೈ ಮಾಡಿದೀನಿ, ಮತ್ತೆ ಒಂದೇ ವೇರಿಯೇಬಲ್ಗೆ ನ್ಯಾಂಡ್ ಗೇಟ್ ಮಾಡಿದೀನಿ. ಅಂದ್ರೆ ಐ ಕ್ಯಾನ್ ರೈಟ್ ಎಕ್ಸ್ ನ್ಯಾಂಡ್ ಎಕ್ಸ್, ಹೌದಾ. ಎಕ್ಸ್ ನ್ಯಾಂಡ್ ಎಕ್ಸ್ ಬರ್ಕೊಳ್ತೀನಿ, ನ್ಯಾಂಡ್ ವೈ ನ್ಯಾಂಡ್ ವೈ. ರೈಟ್, ಐ ಕ್ಯಾನ್ ರೈಟ್ ಲೈಕ್ ದಿಸ್ ಯೂಸಿಂಗ್ ಆರ್ ಆಪರೇಷನ್. ಎಕ್ಸ್ ನ್ಯಾಂಡ್ ಎಕ್ಸ್ ನ್ಯಾಂಡ್ ವೈ ನ್ಯಾಂಡ್ ವೈ. ಐ ಕ್ಯಾನ್ ರೈಟ್ ಎಕ್ಸ್ ನ್ಯಾಂಡ್ ಎಕ್ಸ್ ಆಸ್ ಅ ಎಕ್ಸ್ ಡಾಟ್ ಎಕ್ಸ್ ಬಾರ್. ವೈ ನ್ಯಾಂಡ್ ವೈ ಈಸ್ ನಥಿಂಗ್ ಬಟ್ ವೈ ಡಾಟ್ ವೈ ಬಾರ್. ನ್ಯಾಂಡ್ ಈಸ್ ಹಿಯರ್, ಸೊ ಡಾಟ್ ಹೋಲ್ ಬಾರ್. ಎಕ್ಸ್ ಆರ್ ವೈ ಈಸ್ ನಥಿಂಗ್ ಬಟ್ ಎಕ್ಸ್ ಪ್ಲಸ್ ವೈ. ರೈಟ್, ಎಕ್ಸ್ ಡಾಟ್ ಎಕ್ಸ್ ಮೀನ್ಸ್ ಎಕ್ಸ್ ಬಾರ್ ಡಾಟ್ ವೈ ಡಾಟ್ ಬಾರ್ ವೈ ಮೀನ್ಸ್ ವೈ ಬಾರ್ ಹೋಲ್ ಬಾರ್. ರೈಟ್, ಹಿಯರ್ ಎಕ್ಸ್ ಡಬಲ್ ಬಾರ್ ಪ್ಲಸ್ ಡಾಟ್ ಈಸ್ ಬಾರ್ಡ್ ವಿತ್ ಪ್ಲಸ್ ಸೈನ್ ವೈ ಡಬಲ್ ಬಾರ್. ಎಕ್ಸ್ ಡಬಲ್ ಬಾರ್ ಈಸ್ ನಥಿಂಗ್ ಬಟ್ ಎಕ್ಸ್ ಪ್ಲಸ್ ಆಸ್ ಇಟ್ ಈಸ್ ವೈ ಡಬಲ್ ಬಾರ್ ಈಸ್ ನಥಿಂಗ್ ಬಟ್ ವೈ. ಎಕ್ಸ್ ಡಬಲ್ ಬಾರ್ ಈಸ್ ನಥಿಂಗ್ ಬಟ್ ಎಕ್ಸ್. ಹೌ ದಿಸ್ ಐ ವಿಲ್ ರೈಟ್ ಹಿಯರ್ ಬೈ ದ ಇನ್ವೊಲ್ಯೂಷನ್ ಲಾ. ವೈ ಡಬಲ್ ಬಾರ್ ಈಸ್ ಈಕ್ವಲ್ಸ್ ಟು ವೈ. ಹೌ ಐ ಕ್ಯಾನ್ ರೈಟ್ ಹಿಯರ್ ಯೂಸಿಂಗ್ ಇನ್ವೊಲ್ಯೂಷನ್ ಲಾ. ಎಕ್ಸ್ ಪ್ಲಸ್ ವೈ, ಹಿಯರ್ ಆಲ್ಸೋ ಎಕ್ಸ್ ಪ್ಲಸ್ ವೈ. ಸೊ ಎಲ್ ಎಚ್ ಎಸ್ ಈಸ್ ಈಕ್ವಲ್ಸ್ ಟು ಆರ್ ಎಚ್ ಎಸ್. ನೌ ಐ ಆಮ್ ಗೋಯಿಂಗ್ ಟು ಡಿಸೈನ್ ದ ಆರ್ ಗೇಟ್ ವಿತ್ ಹೆಲ್ಪ್ ಆಫ್ ನ್ಯಾಂಡ್ ಲಾಜಿಕ್. ನಾನು ಏನ್ ಮಾಡಿದ್ದೀನಿ, ಇಲ್ಲಿ ನ್ಯಾಂಡ್ ಗೇಟ್ ದಿಂದ ಆರ್ ಗೇಟ್ ಅನ್ನ ಡಿರೈವ್ ಮಾಡಿದ್ದೀನಿ, ಅಂದ್ರೆ ಡಿಸೈನ್ ಮಾಡಿದ್ದೀನಿ. ವಿತ್ ಹೆಲ್ಪ್ ಆಫ್ ನ್ಯಾಂಡ್ ಗೇಟ್ ಐ ಶುಡ್ ಡ್ರಾ ಆರ್ ಡಿಸೈನ್ ದ ಐ ಆರ್ ಗೇಟ್ ಹಿಯರ್, ಹೌದಾ. ಈಗ ನಾನು ಏನ್ ಹೇಳಿದ್ದೀನಿ ನಿಮಗೆ, ನ್ಯಾಂಡ್ ಮತ್ತೆ ನಾರ್ ಅನ್ನ ನಾವು ಯೂನಿವರ್ಸಲ್ ಗೇಟ್ಸ್ ಅಂತ ಹೇಳಿ ಕರಿತೀವಿ ಅಂತ ಹೇಳಿದ್ದೀನಿ, ಹೌದಾ.
ನ್ಯಾಂಡ್ ಮತ್ತೆ ನಾರ್ ಅನ್ನ ನಾವು ಯಾಕೆ ಯೂನಿವರ್ಸಲ್ ಗೇಟ್ಸ್ ಅಂತ ಹೇಳಿ ಕರಿತೀವಿ ಅಂತಂದ್ರೆ, ವಿತ್ ದ ಹೆಲ್ಪ್ ಆಫ್ ನ್ಯಾಂಡ್ ಅಂಡ್ ನಾರ್ ವಿ ಕ್ಯಾನ್ ಡಿಸೈನ್ ಆಲ್ ದ ಬೇಸಿಕ್ ಗೇಟ್ಸ್. ವಿಚ್ ಆರ್ ದ ಬೇಸಿಕ್ ಗೇಟ್ಸ್ ಹಿಯರ್? ಆರ್ ಅಂಡ್ ನಾಟ್ ಆರ್ ದ ಬೇಸಿಕ್ ಗೇಟ್ಸ್. ಆಲ್ ದೀಸ್ ಬೇಸಿಕ್ ಗೇಟ್ಸ್ ಕ್ಯಾನ್ ಬಿ ಡಿಸೈನ್ ವಿತ್ ದ ಹೆಲ್ಪ್ ಆಫ್ ನ್ಯಾಂಡ್ ಆಸ್ ವೆಲ್ ಆಸ್ ನಾರ್ ಗೇಟ್ಸ್. ನಾನೀಗ ಆಲ್ರೆಡಿ ನಿಮಗೆ ಏನ್ ಎಕ್ಸ್ಪ್ಲೈನ್ ಮಾಡಿದೀನಿ ಅಂತಂದ್ರೆ, ನ್ಯಾಂಡ್ ದಿಂದ ನಾವು ಅಂಡ್ ಗೇಟ್ ಅನ್ನ ಹೇಗೆ ಡಿಸೈನ್ ಮಾಡಿದ್ವಿ, ನ್ಯಾಂಡ್ ದಿಂದ ನಾವು ನಾಟ್ ಗೇಟ್ ಅನ್ನ ಹೇಗೆ ಡಿಸೈನ್ ಮಾಡಿದ್ವಿ, ಆಮೇಲೆ ನ್ಯಾಂಡ್ ದಿಂದ ನಾವು ಆರ್ ಗೇಟ್ ಅನ್ನ ಹೇಗೆ ಡಿಸೈನ್ ಮಾಡಿದ್ವಿ ಅನ್ನೋದನ್ನ ನಾನು ಕಲಿಸಿದೀನಿ. ಓಕೆ, ಥ್ಯಾಂಕ್ ಯು.